गर्भिणी पति ते तायू क्वारंटन बागेपल्ली नगर इपत् वार्ड इवर वासवु बागेपल्ली गर्भिणी के कोरोना सोंक तगलो हिन्दली आक जो प्राथमिक संपर्कदल एंट मंदिया क्वारंटन पति ते ती चिम्म सेर एंट जनर क्वारंटन बागेपल्ली नगर इपत् वार्ड गर्भिणी ईके अंत सहजवा आरिया कंटेनमेंट अंत सील डौन गरिष्ठ मुनचरक तक गर्भिणीर सोंक का स्वल्प आरोग्य इलाके स्वल्प आतंक जास्ती आगते याकंद्रे कड़े तायिगू ट्रीटमेंट को मत कड़े मगुविगू ऐनू आगबार्दु आ रीति रिस्क तक ट्रीटमेंट गर्भिणीर सोंक कानस्कोंड्रे स्वल्प कुटुंब आरोग्य कुटुंब कल्याण इलाके स्वल्प आलोचन योचन यावदे रिस्क आगदे ट्रीटमेंट को इवागे मत्तष्टु अपडेट्स नन्न कोलीग मुद्दुकृष्ण पड़कोळ्ळोण मुद्दुकृष्ण गर्भिणी सोंक हरडिद्दु एल्लिंद अंत गोत्तायता ಅರವಿಂದ್ ಇದುವರೆಗೂ ಕೂಡ ಸೋಂಕಿನ ಮೂಲ ಪತ್ತೆ ಆಗಿಲ್ಲ ಅದನ್ನ ಟ್ರೇಸ್ ಮಾಡೋದ್ರಲ್ಲಿ ಈಗ ಪೊಲೀಸ್ ಇಲಾಖೆ ಕೂಡ ನಿರತವಾಗಿರೋದು ಆದ್ರೆ ಎರಡು ಅನುಮಾನಗಳಿರುವಂತದ್ದು ಒಂದು ಈಕೆಯ ತಂದೆ ಮನೆಯಲ್ಲಿ ನಾಟಿ ವೈದ್ಯ ಮಾಡುವಂತ ವ್ಯಕ್ತಿಯಾಗಿದ್ದಾನೆ ಹಾಗಾಗಿ ಇವರ ಮನೆಗೆ ನೆರೆಯ ರಾಜ್ಯ ಅಂದ್ರೆ ಬಾಗೇಪಲ್ಲಿ ಸಹಜವಾಗಿ ಆಂಧ್ರ ಗಡಿಗೆ ಹೊಂದಿಕೊಂಡಿರುವಂತಹ ತಾಲೂಕು ಹಾಗಾಗಿ ಆಂಧ್ರದಿಂದ ಕೆಲವರು ಬಂದು ಹೋಗಿರುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ ಮತ್ತೊಂದು ಅನುಮಾನ ಇರುವಂತದ್ದು ಈಕೆಯ ಗಂಡ ಈಕೆಯ ಗಂಡ ಅಲ್ಲಿ ಬಾಗೇಪಲ್ಲಿ ತಾಲೂಕಿನ ಆಚೇಪಲ್ಲಿ ಗ್ರಾಮ ಅಂತ ಆ ಗ್ರಾಮದ ಪಕ್ಕದಲ್ಲಿ ಈ ತಾಂಡಾಗಳಿರುವಂತದ್ದು ಈ ತಾಂಡಾಗಳಿಗೆ ಸಹಜವಾಗಿ ಈ ಮುಂಬೈ ಏನು ವಲಸಿಗರಿದ್ದಾರೆ ಅವರು ಅಂದ್ರೆ ಬಿಫೋರ್ ಮೊದಲೇ ಬಂದು ಬಹಳಷ್ಟು ಜನ ಈ ತಾಂಡಾಗಳಲ್ಲಿ ಇದ್ದಾರೆ ಅಂತಕ್ಕಂತ ಮಾಹಿತಿ ಕೂಡ ಸಿಕ್ಕಿರುವಂತದ್ದು ಹಾಗಾಗಿ ಅಲ್ಲಿಂದ ಏನಾದ್ರು ಸ್ಪ್ರೆಡ್ ಆಗಿರ್ಬೋದಾ ಅಂತಕ್ಕಂತ ಮಾಹಿತಿ ಇದೆ ಹಾಗಾಗಿ ಈ ಎರಡು ಸೋರ್ಸ್ ಅನುಮಾನದ ಮೇಲೆ ಈಗ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ ಈ ಅಂದ್ರೆ ಇವತ್ತು ತಂದೆ ಮತ್ತೆ ಗಂಡನ ಸ್ವಾಬ್ ಟೆಸ್ಟ್ ಅನ್ನು ಈಗಾಗಲೇ ಕಳಿಸಿದೆ ಈ ಸಂಜೆ ವಸ್ತಕ್ಕೆ ಅವರಿಬ್ಬರ ವರದಿ ಸಿಗುತ್ತೆ ಅವರಿಬ್ಬರಲ್ಲಿ ಯಾರಿಗಾದ್ರೂ ಪಾಸಿಟಿವ್ ಬಂದ್ರೆ ಆ ಮೂಲದಿಂದ ಸೋಂಕು ಬಂದಿರಬಹುದು ಅಂತ ಅಂತದ್ದು ಒಂದು ರೀತಿಯ ಸ್ಪಷ್ಟವಾಗುತ್ತೆ ಈಗ ಸದ್ಯಕ್ಕೆ ಈ ಮಹಿಳೆಯನ್ನ ಈಗಾಗಲೇ ಕೂಡ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನೆ ಮಾಡಿ ಈಗ ಅಲ್ಲಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡ್ತಾ ಇರುವಂತದ್ದು ಈ ಮಹಿಳೆಗೆ ಯಾಕಂತಂದ್ರೆ ಈಕೆ ತುಂಬು ಗರ್ಭಿಣಿ ಆಗಿರುವಂತದ್ದು ಹಾಗಾಗಿ ಇನ್ನು ಸದ್ಯಕ್ಕೆ ಇವರ ಮನೆಯ ಈಕೆಯ ತಾಯಿ ಸೇರಿದಂತೆ ಚಿಕ್ಕಮ್ಮ ಮತ್ತೆ ಇವರ ಅಕ್ಕಪಕ್ಕದ ನಿವಾಸಿಗಳನ್ನು ಕೂಡ ಈಗ ಕ್ವಾರಂಟೈನ್ ಮಾಡಿದ್ದಾರೆ ಇದಲ್ಲದೆ ಈಕೆ ಮೇ 19ನೇ ತಾರೀಕು ಏನು ಖಾಸಗಿ ಆಸ್ಪತ್ರೆಯಲ್ಲಿ ಈಕೆ ಪ್ರತಿ ಬಾರಿ ಅಂದ್ರೆ ಮಂತ್ಲಿ ತಪಾಸಣೆ ಮಾಡಿಸಬೇಕಾಗುತ್ತೆ ಖಾಸಗಿ ಆಸ್ಪತ್ರೆಯಲ್ಲಿ ಮಾಡಿಸ್ತಾ ಇದ್ದಂತು ಹಾಗಾಗಿ ಈಗ ಖಾಸಗಿ ಆಸ್ಪತ್ರೆಯನ್ನ ಸೀಲ್ ಡೌನ್ ಮಾಡಿದ್ದಾರೆ ಮತ್ತೆ ಅಲ್ಲಿನ ವೈದ್ಯರು ಮತ್ತೆ ದಾದಿಯನ್ನು ಕೂಡ ಈಗ ಕ್ವಾರಂಟೈನ್ಗೆ ಒಳಪಡಿಸಿರುವಂತದ್ದು ಅರವಿಂದ್.